ಅನುಷಾ. ಹಾಯ್ ಅನುಷಾಕ. ಹಾಯ್ ಅನುಷಾಕ. ಅನು, ನಿನ್ನ ಬಗ್ಗೆ ನನಗೆ ತುಂಬ ಮೆಚ್ಚುಗೆ ಆಗಿರೋ ವಿಷಯ ಏನು ಗೊತ್ತಾ, ನಿನ್ನ ಸೈಲೆಂಟ್ ನೇಚರ್. ಯಾಕೆಂದರೆ ನಮ್ಮ ಮನೆಯಲ್ಲಿ ತುಂಬ ಸೈಲೆಂಟ್ ಬೇಬಿ ಅಂದರೆ ನೀನು. ಬಹುಶಃ ನೀನು ಹುಟ್ಟಿದಾಗಿಂದಲೂ ತುಂಬ ಸೈಲೆಂಟ್ ಅನಿಸುತ್ತೆ. ವೆರಿ ಕ್ಯೂಟ್, ಬಬ್ಲಿ, ಸಿಂಪಲ್ ಆ್ಯಂಡ್ ಗುಡ್ ಲುಕಿಂಗ್ ಗರ್ಲ್ ಅಂತ ಹೇಳ್ಬೋದು. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಾರಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅನು ಅನಿಸುತ್ತೆ. ಅದೇ ರೀತಿ ನಿನ್ನ ನೇಚರ್ ಕೂಡ ಚೆನ್ನಾಗಿ ಓದಿದೆ, ಮತ್ತು ನಿನಗೇನು ನಿನ್ನ ಗೋಲ್ ಇತ್ತು ಅದನ್ನು ಅಚೀವ್ ಮಾಡಿದೆ. ನಾವು ಯು ಆರ್ ವೆಲ್ ಸೆಟಲ್ಡ್ ಇನ್ ಲೈಫ್. ಮತ್ತು ಅದೇ ರೀತಿ ನಿಮ್ಗೆ ಇಷ್ಟವಾಗಿರೋ ಲೈಫ್ ಪಾರ್ಟ್ನರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ. ಅದೇ ರೀತಿ ಪಾಪ ಮಮ್ಮಿ ನೀನು ಇಷ್ಟಪಟ್ಟಂಗೆ ಮದುವೆ ಮಾಡ್ತಾಯಿದ್ದಾರೆ. ನಾವು ಚಿಕ್ಕವರಿಂದ ಎಲ್ಲ ಹಬ್ಬನೂ ಒಟ್ಟಿಗೆ ಆಚರಿಸ್ತಾ ಇದ್ವಿ. ದೀಪಾವಳಿ, ಗಣೇಶ ಹಬ್ಬ, ಎಲ್ಲರೂ ಪಟಾಕಿ ಹೊಡೆದು ಡ್ಯಾನ್ಸ್ ಆಡಿ, ಹಳ್ಳಿನಲ್ಲಿ ಉಯ್ಯಾಲೆಲ್ಲ ಆಡಿ, ನಾವು ಮೊನ್ನೆ ಟ್ರೆಕ್ಕಿಂಗ್ ಹೋಗಿದ್ದು. ನೀವು ಹೋದ್ಮೇಲೆ ಎಲ್ಲಾನು ತುಂಬಾ ಮಿಸ್ ಮಾಡ್ಕೋತೀನಿ. ಹಾಯ್ ಅನುಷಾಕ, ನಾನು ಹಗಿ ಹರಿ ಕಂಟೀನಿ. ಎಷ್ಟಿಟ್ಟಿದ್ದೀರಾ ನಂಗಂತೂ ಗೊತ್ತಿಲ್ಲ. ಈ ಟೈಮಲ್ಲಿ ನಿಮ್ಗೆ ಎಕ್ಸಾಮ್ಸ್ ನಡೀತಾ ಇತ್ತು, ಹಬ್ಬ ಹರಿದಿನಗಳೆಲ್ಲ ಬರ್ಬೇಕಾದ್ರೆ ಮನೆಗೆ ಬರ್ತಿದ್ರಿ. ಗಣೇಶ ಹಬ್ಬ ಬರ್ಬೇಕಂತ ಇಡೀ ಫ್ಯಾಮಿಲಿ ಬರ್ತಾ ಇತ್ತು, ನೀವು ಇರ್ತಿದ್ರಿ. ಎಲ್ಲರೂ ಮಾತಾಡ್ತಿದ್ರು, ನೀವು ಒಬ್ಬರು ಮಾತಾಡ್ತಿದ್ದೀರ, ಸೈಲೆಂಟಾಗಿ ಇರ್ತಿದ್ರಿ ಯಾವಾಗಲೂ. ಸೊ ಸೈಲೆಂಟ್ ಕಿಲ್ಲ. ಒಳ್ಳೆ ನಡತೆಯಿಂದ, ಒಳ್ಳೆ ನೇಚರಿಂದ, ಒಳ್ಳೆ ಮಗಳನ್ನು ಕಲಿಸ್ಕೊಂಡಿದ್ಯಾ. ಈಗ ನಿನ್ನ ಹೊಸ ಬಳಿ ಕಷ್ಟದಲ್ಲಿ ನಿಂತಿದ್ಯಾ. ನಿನ್ನ ಜೀವನ ಸಂಗಾತಿಯೊಡನೆ ಭಾಳ ನಡ್ಸೋಕೆ ಹೊರಟಿದ್ಯಾ ಮಗಳೇ. ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದಷ್ಟೇ, ನಿನ್ನ ಲೈಫಲ್ಲಿ ನೀನು ಇಷ್ಟಪಟ್ಟಿದ್ದೆಲ್ಲ ಸಿಕ್ಕಿದೆ. ನೀನು ಸಾಧನೆ ಮಾಡಿದ್ದೀಯಾ, ಸಾಧನೆಯಿಂದ ಒಳ್ಳೆಯದಾಗಿದೆ. ನೀನು ಎಲ್ಲರನ್ನೂ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮನ್ನು ನೀನು ಎಲ್ಲ ಪ್ರೀತಿಯಿಂದ ಎಲ್ಲ ಆಶೀರ್ವಾದ ನಿನ್ನ ಇರಲಿ. ನಾನು ಒಂದು ಬರ್ಡೇ ನಾಪ್ಕ ಇದೆ ಬಂದ್ಬಿಟ್ಟು ಮಕ್ಕಕ್ಕೆಲ್ಲ ಕೇಕ್ ಹಚ್ಚಿದ್ರಿ. ಇವಾಗ ಮದುವೆ ಆಗ್ತಾ ಇದ್ದೀರಾ, ಇನ್ನೊಬ್ರ ಮನೆ ಹೋಗ್ತಾ ಇದ್ದೀರಾ. ಇದೇ ಸೇಮ್ ನಮ್ಮ ಫ್ಯಾಮಿಲಿಯಲ್ಲಿ ಏನು ಹ್ಯಾಪಿನೆಸ್ ಜಾಯ್ ಎಲ್ಲ ಇತ್ತು, ಅಲ್ಲೂ ಕ್ಯಾರಿ ಆನ್ ಮಾಡ್ತೀರಾ ಅಂತ ಅನ್ಕೊತೀನಿ. ಸೊ ನಾನು ನಿನ್ನ ಕೇಳೋದೇನು ಗೊತ್ತಾ, ಇದುವರೆಗೂ ಒಳ್ಳೆ ಮಗಳಾಗಿ ಅಪ್ಪಾಜಿ ಹೆಸರನ್ನ ಉಳಿಸಿದ್ದೆ. ಅದೇ ರೀತಿ ಹೋಗಿದ್ದ ಮನೆಯಲ್ಲಿ ಒಳ್ಳೆ ಸೊಸೆಯಾಗಿ ನಿನ್ನ ಗಂಡಗೆ ತಕ್ಕ ಹೆಂಡತಿಯಾಗಿ ಚೆನ್ನಾಗಿ ಬಾಳಿ ಬದುಕು ಅಂತ ನಾನು ವಿಶ್ ಮಾಡ್ತೀನಿ ಮಗಳೇ. ವಿಶ್ ಯು ಆಲ್ ಗುಡ್ ಲಕ್ ಇನ್ ಯುವರ್ ಲೈಫ್. ಐ ಮಿಸ್ ಯು ಬೇಬಿ. ಬಾಯ್ ಮೈ ಏಂಜಲ್. ಹಾಗೆ ಮುಂದಿನೂ ನಿನ್ನ ಭಾಳ ಹಾದಿ ಸುಗಮವಾಗಿ ಹೂವಿನ ಹಾಸಿಗೆ ತರಹ ಇರಲಿ ಅಂತ ಆಸೆ ಪಡ್ತಾ, ನಿನಗೂ ನಿನ್ನ ಲೈಫ್ ಪಾರ್ಟ್ನರ್ಗೂ ಆಲ್ ದ ಬೆಸ್ಟ್ ವಿಶಸ್ನ ಹೇಳ್ತಾ ಇದ್ದೀನಿ. ಬಾಯ್ ಮಗಳೇ. ಆಗಲಿ, ಒಳ್ಳೆಯದಾಗಲಿ, ಎಲ್ಲ ಒಳ್ಳೇದು ಮಾಡಲಿ. ಹ್ಯಾಪಿ ಮ್ಯಾರಿಡ್ ಲೈಫ್. I miss you. All the very best and a very happy married life. ಆಲ್ ದ ಬೆಸ್ಟ್.